ಕೊಯ್ಲಿ ಈ ಗಂಭೀರ ಏನು ಮಾಡೋನು ಅವನು ಪಣೋತಿನ ನಮಗ ನಮ್ಮ ಜೀವನಾನು ಹಾಳು ಮಾಡಿಬಿಟ್ಟ ಅವನು. ಈಗ ನಮ್ಮ ಹುಡುಗರ ಜೀವನಾನು ಹಾಳು ಮಾಡ್ಲಿಕ್ಕತ್ತಾನ ಅವನು. ಪಣೋತಿನ ನಮಗ ಇವ ಬಂದಾಗಿಂದ ನಾವು ಟೆಸ್ಟ್ ಗೆದ್ದಿಲ್ಲ, ನಮ್ಮ ಹುಡುಗರು ಟೆಸ್ಟ್ ಗೆದ್ದಿಲ್ಲ ಅವನು. ಏನು ತೀರ್ತತಿಲ್ಲ ನನ್ನ ಮಗನೇ ಅವನು. ಲೇ ಕೋಚಿಂಗ್ ಮಾಡಾಯ್ತು, ಹೆಂಗಾರ ಕೋಚಿಂಗ್ ಮಾಡ್ತೀವಿ ಮಗನ ಅವನು. ಕ್ಯಾಚ್ ಹಿಡಿದು ಕಳ್ಸಾಕ್ ಬಂದಿಲ್ಲ ಅವನು. ಏನು ಎಲ್ಲಾರ ಹೋಗಿ ಮಟ್ರ್ ಮಾಡ್ಬೇಕಣ್ಣ ಅವನು. ಹುಡುಗರು ಕ್ಯಾಚ್ ಆಗ್ಬಿಡೋಲ್ತು ಭಾಳ. ಏನು ಕಲಿಸ್ತೀನಿ ಕರೆ ಹೇಳಿದ್ ನೋಡೋರು ಅವನು. ಲೇ ಮಗನ ಗಂಭೀರ ಸೊಕ್ಕಿ ಹೆಚ್ಚಾಯ್ತು ಅವನ. ಹೆಂಗೆ ಕೋಚಿಂಗ್ ಮಾಡ್ತೀವಿ ಅವನು. ನಮ್ಮ ಬ್ಯಾಟ್ಸ್ಮನ್ಗಳು ಅವನು ತಿನಿಕೇಡ್ ರಾಜಕೀಯ ಹೊಡ್ಲಿಕ್ಕತ್ತಾರ ಅವನು. ಎಲ್ಲಿ ನೋಡಿದ್ರೆ ಅವನು ಪೀಡಿನ ಹಿಂಗೆ ನಮ್ಮನಿ ಕೊಲಾಪ್ಸ್ ಆಗ್ಲಿಕ್ಕತ್ತದ. ಲೇ 5 ಸೆಂಚುರಿ ಬಂದಾವಲ್ಲಿ, 5 ಸೆಂಚುರಿ ಬ್ಯಾಟ್ಸ್ಮನ್ಗಳಿಂದ ನಮ್ಮ ಬೂಮ್ರಾನು ರಾಜಕೀಯ ವಿಕೆಟ್ ತೆಗಿಲಿಕ್ಕತ್ತಾನ ಅವನು. ಸೆಕೆಂಡ್ ಇನ್ನಿಸ್ನೇ ಮಾನಸಿಕ ಆಗ್ಬಿಟ್ಟು ಅವನು. ಯಾರು ಕ್ಯಾಚ್ ಹಿಡಿಯೋಬಿಟ್ಟೆ ಏನು ಮಾಡ್ಬೇಕು ಅವ ಮತ್ತು ಅವನು. ಕ್ಯಾಚ್ ಹಿಡಿದು ಕಲ್ಸಾಕ್ ಬಂದಿಲ್ಲ ಅವನು ಅಂತ ಕೋಚಲೆ ಅವನು. ಕೋಚಿಂಗ್ ಮಾಡಕ್ ಬರ್ಲಿಕ್ಕಪ್ಪ ಅಂದ್ರೆ ರಿಟೈರ್ಮೆಂಟ್ ಕೊಟ್ಟು ಹೋಗಿ ನಡಿಯ ಕಡೆ ಅವನು. ಸುಳ್ಳು ಬೇಡದ್ರ ಜೀವನ ಹಾಳು ಮಾಡ್ತೀವಿ. ಯಾಕ್ರಿ ಅನ್ನಾರ ಯಾಕೆ ಅವನು. ನಾನು ನಿಮಗೇನು ಮಾಡೀನ್ರಿಪ್ಪ, ಏನು ಮಾಡಿ ಅವನು. ಅವು ಬ್ಯಾಟ್ಸ್ಮನ್ಗಳು ಚಲೋ ಅಲ್ಲವ್ರು ನನಗೆ ಬರ್ತೀರಿ, ಬಾಲಿಂಗ್ಗಳು ಚಲೋ ಮಾಡ್ಲಿಕ್ಕವ್ರು ನನಗೆ ಬರ್ತೀರಿ. ನಾ ಏನು ಮಾಡೀನ್ರಿಪ್ಪ, ಅವನು ಚಲೋ ಆಡೋದು ಬಿಡೋದು ಎಲ್ಲ ಅವ್ರ ಕಡೆ ಇರ್ತೈತ್ರಿಪ್ಪ ಅವನು. ಅಷ್ಟಕ್ಕೂ ಅವನವನು ಅವರೆಲ್ಲ ಪೀಟಿಂಗ್ ನಮ್ಮನೆ ಮಾಡಿದ್ದು ನನ್ನಿಂದ ಅಲ್ಸ ಅವನವನ. IPL ನಾಗ ಇಂಪ್ಯಾಕ್ಟ್ ಪ್ಲೇಯರ್ ಮಾಡಪ್ಪ. ಆ ರೋಲಿಂದನ ಹಿಂಗ್ ಮಾಡ್ಯಾರ ನೋಡ್ರಿ ಅವನವನ. ಇಲ್ಲಿಪ್ಪ ಆ ರೋಲ್ ಇರ್ಲಿಪ್ಪ ಎಲ್ಲಾರು ಚಲೋ ಪ್ರಾಕ್ಟೀಸ್ ಮಾಡ್ತಿದ್ರು ಅವನವನು. ಆ ರೋಲ್ ಯಾವ ಬರತ್ತಲ್ಲ ಅವಾಗಿಂದನ ಹಿಂಗ ಆಗತ್ ನೋಡ್ರಿ ಅವನವನು. ನೀವೇ ಹೇಳ್ರಿಪ್ಪ ಅವನವನು. ಅಲ್ಲಿ ಪಟ ಬ್ಯಾಟಿಂಗ್ ಹೋಗ್ಕೇಟ್ ಫೀಲ್ಡಿಂಗ್ ಮಾಡೋದಿಲ್ಲ, ಅದು ಹೋಗಿ ಕೊತ್ತು ಬಿಡ್ತಾರ. ಫೀಲ್ಡಿಂಗ್ ಕ್ಯಾಚ್ ಹಿಡಿದು ಮರ್ತು ಬಿಟ್ಟಾರ್ರಿ ಅವ್ರೆಲ್ಲಾರು. ಏನ್ ಮಾಡ್ಬೇಕು ಅವ್ರವನು. ನೀವೇ ಹೇಳ್ರಿ ಅವನವನು. ನಾನ್ ಬರ್ತೀನಿ ಬಿಡ ಅವನವನು. ನಾ ಏನು ಜಸ್ಟ್ ಹೇಳಿ ಕೊಡ್ತೀನಿ, ಆಡೋದಿಲ್ಲ ಅವ್ರು ಆಡಬೇಕು. ನಾಳೆ ಹೋಗಿ IPL ಬಿಟ್ಟಾಕ್ರು ಅವನವನು. ನಿಮ್ಮನ್ನ ಎದಕ್ ಕೋಚ್ ಮಾಡಿ ಅವನವನು. ಗಂಟಿ ಬಾರ್ಸಕ್ ಕೋಚ್ ಮಾಡಿ ಅವನವನು. ಚಲೋ ಪ್ರಾಕ್ಟೀಸ್ ಮಾಡಿಸ್ಬೇಕಿಲ್ಲ ಅವನವನು. ನೋಡ್ರಿ ಹೇಳಕತ್ತೀನಿ ನೋಡ, ಚಲೋ ಪ್ರಾಕ್ಟೀಸ್ ಮಾಡಿಸ್ರ ಅವನವನು. ಹೇಳ್ತೀನಿ ನೋಡ, ಮತ್ತೆ ಇಲ್ಲಿ ನೋಡ್ರಿ ಚಲೋ ಇರೋದಿಲ್ಲ ನೋಡ್ರಿ ಅಣ್ಣಾರ. ನಾವು ಎಟ್ಟ ಪ್ರಾಕ್ಟೀಸ್ ಮಾಡಿಸಿದ್ರು ಆಡೋರು ಬಿಡೋರು ಅವ್ರು ಚಲೋತ್ನಾಗ ಪ್ರಾಕ್ಟೀಸ್ ಮಾಡಿಕೆಟ್ ಅವ್ರು ಚಲೋತ್ನಾಗ ಆಡಬೇಕ್ರಿಪ್ಪ. ನಾವೇನು ಪ್ರಾಕ್ಟೀಸ್ ಮಾಡಿಸ್ತೀವಿ, ಇವತ್ತು ಮಾಡಿಸ್ತೀವಿ, ನಾಳೆ ಮಾಡಿಸ್ತೀವಿ. ಅವ್ರು ಆಡ್ಬೇಕಲ್ರಿ ಚಲೋತ್ನಾಗ ಅವನು. ಚಲೋತ್ನಾಗ ಕ್ಯಾಚ್ ಅದು ಹಿಡಿಬೇಕು, ಚಲೋತ್ನಾಗ ಆಡ್ಬೇಕು. ಎಲ್ಲ ಅವ್ರ ಕೈ ಇರ್ತೈತಿ. ಏನು ನಮ್ಮ ಕೈ ಇರ್ತೈತೇನ್ರಿ ಆಡೋದು. ನೀವು ಹೇಳ್ರಿ, ನಮ್ಮನ್ನು ಹಿಡ್ಕೊಂಬಂದು ಕೂತ್ರೆ ನಿಮ್ಗೆ ಏನು ಸಿಗ್ತೈತ್ರಿಪ್ಪ. ಬಿಟ್ಟು ಬಿಟ್ರಿ ನಾವು ಎಕ್ಸೆಟ್ ಆಗ್ಬಿಡ್ತೀವಿ ಅವನವನು ಇಲ್ಲಿಂದ. ಅವ್ರನ್ನ ಬೇಕಾದ್ರೆ ಹಿಡ್ಕೊಂಬರ್ರಿ ಅವನವನು. ಅವ್ರಿಗೆ ಬೇಕಾದ್ರೆ ನೀವೇ ಪ್ರಾಕ್ಟೀಸ್ ಮಾಡಿಸ್ರಿ, ಬೇಡ ತಿಳಿಲಾಗಿದ್ದಾರೆ. ನೀವು ಹೇಳ್ತೀನಿ ನೋಡ, ನಮ್ಮನ್ನ ಬಿಟ್ಬಿಟ್ರಿ ಪ್ಲೀಸ್. ರೋಹಿತ ಏನು ಮಾಡಿ ಈಗ ಅವನವನು ಹೋಗ್ಬಿಡ್. ನಾವು ಮನೆಗೆ ನಡಿ ಹೋಗ್ಬಿಡ್ನು.